ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಸುರಮುನಿ ವಂದಿತ ದೇವ ವರಭಕ್ತ ಜನಾವನ ಭಾವ ಶಿವ ಶಂಭು ಪುತ್ರ ನೀಕಾವ ಸುರಮುನಿ ವಂದಿತ ದೇವ ವರಭಕ್ತ ಜನಾವನ ಭಾವ ಶಿವ ಶಂಭು ಪುತ್ರ ನೀಕಾವ ಆದಿ ಪೂಜಿತ ಅಮರ ವಂಚಿತ ಆದಿ ಪೂಜಿತ ಅಮರ ವಂಚಿತ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಶ್ರೀ ರೇವಣ ಸಿದ್ದೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿಕ್ಕೆ ಶ್ರೀ ರೇವಣ ಸಿದ್ದೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿಕ್ಕೆ ಶ್ರೀ ರೇವಣ ಸಿದ್ದೇಶ್ವರ ಕೃಪಾ ಪೋಷಿತ ನಾಟಕ मंडलिके हनुमान के वासुदेव के श्री राम के
ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ ದೇವಾಮೋದಮಯ ದಪಮನ ಪಮಗಮ ದಪಗಮ ಸರಿಮಿಸ ದಪಮದಾದ ಪಮಗ ಪಾಪ ದಪಗ ಮಾಮ ಸರಿಮಿಸ ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಗುರುವಾಗಿ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಗುರುವಾಗಿ. ಪ್ರಣಯದ ತೇಜಸ್ವಿಯಾಗಿ ನಂದಿ ಬಾಳಿದೆ ಗುರುವಾಗಿ. ಪ್ರಣಯದ ತೇಜಸ್ವಿಯಾಗಿ ನಂದಿ ಬಾಳಿದೆ ಗುರುವಾಗಿ. ಬೆಳಗಿದೆ ಬಾಳಿನ ಸತಿಯಾಗಿ ಎಂಥ ಸೌಂದರ್ಯ ನುಡಿಯಂಥ ಚಾತುರ್ಯ ನಡೆಯಂತಹ ಗಾಂಭೀರ್ಯ ಎಂಥ ಸೌಂದರ್ಯ. ಕಿನ್ನರ ಲೋಕದ ಚೆನ್ನಿಗನೆ ನಿನ್ನ ಕಣ್ಸನ್ನಿಗಿನ ಮನದಿರುವೆ ಕಿನ್ನರ ಲೋಕದ ಚೆನ್ನಿಗನೆ ನಿನ್ನ ಕಣ್ಸನ್ನಿಗಿನ ಮನದಿರುವೆ ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ಜಯದುಂಬಿಯ ಗೊಂದಲ ಬೈರವನೇ ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ದುಂಬಿಯ ಗೊಂದಲ ಗೈರವನೇ ದುಂಬಿಯ ಗೊಂದಲ ಗೈರವನೇ ಪ್ರಿಯ ದುಂಬಿಯ ಗೊಂದಲ ಗೈರವನೇ ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ ಪ್ರೇಮಾಮೋದಮಯ. ಪ್ರಾಣೇಶ್ವರಿ, ಶ್ರೀಕೃಷ್ಣನ ಕೃಪೆಯಿಂದಾಗಿ ನಮ್ಮ ಈ ಬರೋ ವಿವಾಹವಾಯಿತು. ಹೌದು ಪ್ರಿಯ. ಸಕಲ
ಸಾಗರದಲ್ಲಿ ತೇಲಾಡೋಣವೇ? ಹಾಗೆ ಆಗಲಿ ಪ್ರಿಯತಮ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾರಾಗ, ಅತಿ ಮಧುರ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾರಾಗ, ಅತಿ ಮಧುರ. ನೀಲಿಯ ಬಾನಿನ ಬೆಳಕಿಲೆ ನವೀನ ನಾಟಕ ಕರೆಯೋರೆ. ನೀಲಿಯ ಬಾನಿನ ಬೆಳಕಿಲೆ ನವೀನ ನಾಟಕ ಕರೆಯೋರೆ. ಪ್ರೇಮದ ಒಲುಮೆ ಉಕ್ಕುವ ವೇಳೆ, ಪ್ರೇಮದ ಒಲುಮೆ ಉಕ್ಕುವ ವೇಳೆ, ಒಲವೇ ಸುಖದ ಉಯ್ಯಾಲೆ, ಒಲವೇ ಸುಖದ ಉಯ್ಯಾಲೆ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾರಾಗ, ಅತಿ ಮಧುರ. ಯೌವನ ತುಂಬಿದ ಹೂಪಾಲೆ ಸರಸಕ್ಕೆ ಕರೆಯುವೆ ಬಾನಲ್ಲ. ಯೌವನ ತುಂಬಿದ ಹೂಪಾಲೆ ಸರಸಕ್ಕೆ ಕರೆಯುವೆ ಬಾನಲ್ಲ. ಸೇನಿನವನನೆ ಒಪ್ಪುವನೆ, ಆ ಓ, ಜೇನಿನವನನೆ ಒಪ್ಪುವನೆ, ಬಲವೇ ಸುಖದ ಪ್ರಿಯಾಗಿ, ಬಲವೇ ಸುಖದ ಪ್ರಿಯಾಗಿ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾರಾಗ, ಅತಿ ಮಧುರ. ಪ್ರಾಣೇಶ್ವರಿ, ಹೇಳಿ ಪ್ರಿಯ. ನಮ್ಮ ಪೂಜೆ ತಂದೆ ತಾಯಿಯವರ ಆಶೀರ್ವಾದವನ್ನು ಪಡೆಯೋಣವೇ? ಹಾಗೆ ಆಗಲಿ ಪ್ರಿಯತಮ. ಸುಂದರ ಲೋಕದ ಸುಂದರ ದೇವಿಯ ಒಲಿದು ಬಾರೆ, ಜನ್ಮನವಾನಿ ಸೇರೆ. ಸುಂದರ ಲೋಕದ ಸುಂದರ ದೇವಿಯ
ಸವಿ ನುಡಿಯೋ ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಪ್ರಿಯ ಸುಂದರ ಲೋಕದ ಸೌಂದರ್ಯ ದೇವಿಯ ಒಲಿದು ನಿಂತಾರೆ ಮನವಾನಿ ಮನವಾನಿ ಪ್ರಿಯತಮ ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲ ನಾನಿರಲು ನಾನಿನ್ನ ಬಳಿ ಬರಲು ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲ ನಾನಿರಲು ನಾನಿನ್ನ ಬಳಿ ಬರಲು ಬರಲಾದೆ ನೀ ನನಗೆ ಬದುವಾದೆ ನಾ ನಿನಗೆ ಬರಲಾದೆ ನೀ ನನಗೆ ಬದುವಾದೆ ನಾ ನಿನಗೆ ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಪ್ರಿಯ ಪ್ರಾಣವಲ್ಲಭ ಬಲಿದು ನೀ ಬಾರ ಎನ್ ಮನವಾನಿ ಸೇರ ಎನ್ ಮನವಾನಿ ಸೇರ ಎನ್ ಮನವಾ ಏನಿದು ಮುರುಳಿಯ ಗಾನ ಏನಿದು ಮುರುಳಿಯ ಗಾನ ಹೃದಯವ ತಣಿವ ಅಮೃತ ಪಾನ ಹೃದಯವ ತಣಿವ ಅಮೃತ ಪಾನ ಏನಿದು ಗಾನ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿಹಲೋ ಕೃಷ್ಣ ಆ, ಕೃಷ್ಣ ಆ, ಕೃಷ್ಣ ಕೃಷ್ಣ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿಹಲೋ ಕೃಷ್ಣ ಸತ್ಯ ಸಾಕ್ಷಿಯವ ನಾನುಡಿ ಮಾಧವ ಸತ್ಯ ಸಾಕ್ಷಿಯವ ನಾನುಡಿ ಮಾಧವ ಈ ಕ್ಷಣವೇ ಎನ್ನೆಡೆಗೆ ಬರುವ
ಭಾಮಿನಿ ರುಕ್ಮಿಣಿ ಬಾಯಲ್ಲ ಮಲರಿಣಿ ಮೋಹನ ಮುರಳಿ ಗಾನವಾಹಿನಿ ಭಾಮಿನಿ ರುಕ್ಮಿಣಿ ಬಾಯಲ್ಲ ಮಲರಿಣಿ ಮೋಹನ ಮುರಳಿ ಗಾನವಾಹಿನಿ ಮೃದು ಮಧುರಾಧರ ಸುಮಧುರ ಭಾಷಿಣಿ ಮೃದು ಮಧುರಾಧರ ಸುಮಧುರ ಭಾಷಿಣಿ ಮಾಧವ ಹೃದಯ ಮದಾನಂದ ರೂಪಿಣಿ ಮಾಧವ ಹೃದಯ ಮದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ ಸ್ವಾಗತ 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 ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವ ಸಿರಿ ಸುರಚಿರ ನವರಾಗ ಲೀಲಾ ನವ ಸಿರಿ ಸುರಚಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟನ ಪುತ್ರಿಯಾದ ಅಭಿಮನ್ಯುಗಳೊಡನೆ ಉತ್ತರೆಯ ವಿವಾಹವೂ ಸಹ ಆಯಿತು. ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠಿರನು ತಮ್ಮ ಕುಲಪುರೋಹಿತರಾದ ಧೌಮ್ಯರನ್ನು ಆ ದುರ್ಯೋಧನನ ಬಳಿಗೆ ಸಂಧಿಗಾಗಿ ಕಳುಹಿಸಿದನು. ಆದರೆ ಆ ದುರ್ಯೋಧನನ ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನೋ ಅನಿವಾರ್ಯವಾಗಿ ಬಂದು ಒದಗಿದಂತಿದೆ. ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿನ್ನೂ ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂಡಿಕೆಯನ್ನು ತೊಯ್ದು ದ್ವಾರಕೆ ಕುಸುಮಶೀದಲ್ಲಿ ಮಲಗಿ ಅರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸನ್ನು ಕಾಣಲು ನಿಮಗಿನ್ನು ಸಾಧ್ಯವಿಲ್ಲವೇ ಪ್ರಿಯ? ಸ್ವಾಮಿ, ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡವು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರಿಯಸಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧ ಸಮಾಚಾರವನ್ನು ಕೇಳಿ ವೀರ್ನ ಹೃದಯವು ನರ್ತಿಸುವ ಸಹಜ. ಶಿಶುಪಾಲಾದಿ ದಾನವರನ್ನು ಸಂಹಾರ ಮಾಡಿದ
ನಿಮ್ಮ ಈ ಚಕ್ರದ ರಕ್ತ ತೃಷಿಯು ಪುನಃ ಜಾಗರಿತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನಿಸಿರುವರೋ ಇದರ ತೀಕ್ಷ್ಣ ಯಾವುದು? ಸ್ವಾಮಿ, ಯುದ್ಧವೇನೋ ಒದಗಿ ಬಂದಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು, ಆಯುಧಗಳನ್ನು ಧರಿಸಿ ಯಾರ ಪರವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವನು ಪ್ರೇಯಸಿ. ಓಹೋ, ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಈಗೊಂದು ಅನುಕೂಲವಾದ ಕಾರಣವು ದೊರೆತಂತಾಯಿತು. ವಾಸುದೇವ, ನಿಮ್ಮ ರಾಜನೀತಿ ಕೌಶಲ್ಯವನ್ನು ಈಗ ತಿಳಿದೆನು. ಇದು ಪರಿಹಾಸ್ಯವಲ್ಲ ತಾನೇ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವಸೃಷ್ಟಿಯನ್ನು ನಲಿಸಿದ ಈ ಲಲಿತ ಕೃಷ್ಣನ ಮಧುರ ರೂಪನನ್ನು ಜನರು ನೋಡಿಯೇ ಇರುವರು. ಕಂಸ, ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸದೆಬಡಿದ ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯ ಈಗಲೂ ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತ್ರನು ನಿಜ, ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರ ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ಈ ದರ್ಪಾಂಧ ಕ್ಷತ್ರಿಯ ವೀರರನ್ನು ನಾನು ಅಲ್ಲಿಂದಿಲ್ಲಿಗೆ, ಇಲ್ಲಿಂದಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವ ನಾನು ಆ ಅಜ್ಞಾನವನ್ನು ಅರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರ ಪೀಠವೇರಬಲ್ಲದೆಂಬುದನ್ನು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವೆನು. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ಸಹ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆಯಂತೆ. ಪರಮಾತ್ಮನ ಲೀಲೆಯಿದೆ. ಹರೆಯ ದುರಿತವನ್ನು ಪರಿಹರಿಪ ಪರಮಾತ್ಮನ ಲೀಲೆಯಿದೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಮಾಲಕರು ನೀವೆನಿಸಿ. ಸ್ವಾಮಿ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳನ್ನುಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ.
ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾಟಿಯೇ. ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ದರೆ ಕಾಯ್ದು ಕೊರೆವೆ ಜನರ ಏಕಿ ಚಿಂತನೆ ಏಕಿ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳನ್ನು ಉಳಿಸಿದ ಜಗಲು ಏಕಿ ಚಿಂತನೆ ಏಕಿ ಚಿಂತನೆ. ಹಾಗಾದರೆ ಇಂತಹ ಅಪೂರ್ವ ಸಾಧನೆ ಉದ್ದೇಶವಾದರೆ ಏನು ಸ್ವಾಮಿ? ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸಬೇಕೆಂಬುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತಕ್ಕೆ ಕಾಲಿಟ್ಟೆನಾದರೂ ಆ ನನ್ನ ಕನಸು ಕನಸಾಗಿಯೇ ಇರುವುದು. ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ನಾನು ಅದಕ್ಕಾಗಿಯೇ ಸಂಹರಿಸಿದೆನು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ ಪ್ರೇಯಸಿ. ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂದು ನಾನೀಗ ತಿಳಿದೆನು. ಆದ್ದರಿಂದ ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನನ್ನು ನಾಶಗೊಳಿಸುತ್ತೇನೆ. ಅಂಬುದಿ ನಿಧಿಯುದಯಿಸಿ ಎಲ್ಲ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿ ನಿಧಿಯುದಯಿಸಿ ಎಲ್ಲ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದೆಲ್ಲ ಹೃದಯ ರಂಗವ ಜಾದುಗೈದೆಲ್ಲ ಹೃದಯ ರಂಗವ ಮೋದದಿ ಸೆಳೆದ ಸದಮಲ ಶ್ರೀ ಮೋದದಿ ಸೆಳೆದ ಸದಮಲ ಶ್ರೀ ಅಂಬುದಿ ನಿಧಿ. ಭಾವನೆನಿಸಿದಾಗೆ ನವಗುಣದ ದಿಶೆ ಪಾರ್ಗವಿ. ಆವನಿಡಿಯು ನಿನ್ನ ಪಾವನೆನಿಸಿದಾಗೆ ನವಗುಣದ ದಿಶೆ ಪಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ ನಿನ್ನ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುವಳಿ ಚಲುವೆ. ನಿನ್ನ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುವಳಿ ಚಲುವೆ. ಸುರುಬಿಸುವುದಯದಿ ಸಿರಿದೇವಿಯ ವರಿಸಿದೆನ ಸುರುಬಿಸುವುದಯದಿ ಸಿರಿದೇವಿಯ ವರಿಸಿದನ. ಒಂದೆಲ್ಲ ಬಂದಿಯೊಳಾನಂದ ಪಡಿಸು ಒಂದೆಲ್ಲ ಬಂದಿಯೊಳಾನಂದ ಪಡಿಸು. ಅಂಬುದಿ ನಿಧಿ ಉದಯಿಸಿ ಎಲ್ಲ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿ ನಿಧಿ
ಮಗುಲಿಸಿದ ಅಧಿದೇವತೆ ಜಾದುಗೈದೆಲ್ಲ ಹೃದಯ ರಂಗವ ಜಾದುಗೈದೆಲ್ಲ ಹೃದಯ ರಂಗವ ಮೋದದಿ ಸೆಳೆದ ಸದಮಲಸಿ ಮೋದದಿ ಸೆಳೆದ ಸದಮಲಸಿ ಅಂಬುದಿನಿ ಓಹೋ ಅರ್ಜುನ ದುರ್ಯೋಧನ ಇಬ್ಬರೂ ಸಹ ನನ್ನ ಸಹಾಯಕ್ಕಾಗಿ ಬರುವರೆಂದು ಕಾಣುತ್ತದೆ. ನೀನಿನ್ನು ಹೊರಡು ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು. ನಾನು ನಿದ್ರೆಯಿಂದ ಎಚ್ಚರಗೊಳ್ಳುವುದರೊಳಗಾಗಿ ಈ ಭಾರತ ಯುದ್ಧ ಅಥವಾ ಶಾಂತಿಯ ಪ್ರಶ್ನೆಯು ಈ ಮಂದಿರದಲ್ಲಿಯೇ ನಿರ್ಣಯಿಸಲ್ಪಡಬೇಕಾಗಿದೆ. ಸ್ವಾಮಿ, ಸ್ವಾಮಿ ನಿದ್ರಿಸುವಂತಿದೆ. ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆ. ದರುಶನವಾನಿ ತೋರಯ್ಯ ದೇವ, ದರುಶನವಾನಿ ತೋರಯ್ಯ, ದರುಶನವಾನಿ ತೋರಯ್ಯ ದೇವ, ದರುಶನವಾನಿ ತೋರಯ್ಯ. ಪಾಂಡವರೈವರ ಪ್ರಾಣವು ನೀನು, ಕೃಷ್ಣ ಮಾಧವ ಪಾಂಡವರೈವರ ಪ್ರಾಣವು ನೀನು. ಹೇ ಪರಮಾತ್ಮ, ಪಾಂಡವರೈವರ ಪ್ರಾಣವು ನೀನು. ಪರಮದಯಾಕರ ಕೊಡು ಎನಗ ಭಯವ, ಪರಮದಯಾಕರ ಕೊಡು ಎನಗ ಭಯವ. ಜೀವವು ನೀನೆಂದು ನಂಬಿಹೆನಯ್ಯ, ಜೀವವು ನೀನೆಂದು ನಂಬಿಹೆನಯ್ಯ. ಕರುಣಾಳು ಕೃಪೆ ತೋರಿ ಕರಿಕರಿಸು ಹರಿಯೇ, ಕರುಣಾಳು
ಕೃಪೆ ತೋರಿ ಕನಿಕರಿಸೋ ಹರಿಗೆ ದರುಶನವ ನೀ ತೋರಯ್ಯ ದೇವ ದರುಶನವ ನೀ ತೋರಯ್ಯ. ಪರಮಾತ್ಮ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಪುನಃ ಹಸ್ತಿನಾವತಿಗೆ ಬಂದರು. ಆ ನನ್ನ ಪ್ರಾಣ ಸಖನಾದ ಶ್ರೀಕೃಷ್ಣ ಪರಮಾತ್ಮನ ಕರುಣೆಯು ನನ್ನ ಮೇಲೆ ಬಾರಲೇ ಇಲ್ಲವಲ್ಲ. ಇರಲಿ, ಆದ್ದರಿಂದ ನಾನೀಗಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನನ್ನು ಕಾಣುತ್ತೇನೆ. ಹೇ ಪರಮಾತ್ಮ, ಅರಣ್ಯವಾಸವಾಗ್ನಾನುಸರದಿ ಅರಣ್ಯವಾಸ ಅವರ ಆಜ್ಞಾನುಸರದಿ ಆನಂದದಿ ನಾವು ಕಳೆದೆವೋ ದೇವಾ. ಕೃಷ್ಣ ಮುರಾರಿ ಆನಂದದಿ ನಾವು ಕಳೆದೆವೋ ದೇವಾ. ಹೇ ಜನಾರ್ದನ, ಆನಂದದಿ ನಾವು ಕಳೆದೆವೋ ದೇವಾ. ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ. ಧರ್ಮದಿ ರಾಜ್ಯವ ದೊರಕಿಸೋ ದೇವ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ. ದರ್ಶನವ ನೀ ತೋರಯ್ಯ ದೇವ, ದರ್ಶನವ ನೀ ತೋರಯ್ಯ. ಕೃಷ್ಣ ಶ್ರೀಹರಿ ವರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ವರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿ ಶೀಘ್ರದಳರುವೆ. ಕುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದಳರು. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯ ವರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ವರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಅದಮ ಭೀಮನ ಓದಿಸಲು ನಾ ವಿಧ ವಿಧ ಪ್ರಯೋಗವೆಸಗಿರಲು, ಅದಮ ಭೀಮನ ಓದಿಸಲು ನಾ ವಿಧ ವಿಧ ಪ್ರಯೋಗವೆಸಗಿರಲು. ಪ್ರದೀಪನವನು ಗೆಡಗೆಡದೆ ಪದಕರಿ ಎಮ್ಮಯ್ಯ ಕೊಪ್ಪಿಯನು, ಪ್ರದೀಪನವನು ಗೆಡಗೆಡದೆ ಪದಕರಿ ಎಮ್ಮಯ್ಯ ಕೊಪ್ಪಿಯನು. ಮಾಧವನ ಬೆಂಬಲದಿ ಬೆರೆವ ಮದಂಡ ಪಾಂಡವರಾರ್ಪಟಮ, ಮಾಧವನ ಬೆಂಬಲದಿ ಬೆರೆವ ಮದಂಡ ಪಾಂಡವರಾರ್ಪಟಮ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ ವರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ವರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಭರತ ಕುಲ ಚಕ್ರವರ್ತಿ ಯಾರು? ಈ ಛಲದಂಕ ಮಲ್ಲ, ಮಲ್ಲರನ್ನೇ ಗೆಲ್ಲಬಲ್ಲ.
ಗಂಡು ರಾಯರ ದಿಟ್ಟ ಗುಂಡಿಗೆ ಹರಿದಿಟ್ಟ ದೋರ್ದಂಡ ಪ್ರಚಂಡ ಕೌರವೇಶ್ವರನಿಗೆ ಇದೆಂತಹ ಕಠೋರ ಬಹುದೀಕ್ಷೆ! ಈ ದಕ್ಷ ದುರ್ಯೋಧನನ್ನು ಧಿಕ್ಕರಿಸಿ ನುಡಿದ ಭೀಮನಿಗೆ ಎಂತಹ ಪಗರು! ಇವೆಲ್ಲವನ್ನು ನನ್ನ ಪಾದಗಳಿಂದ ಮೆಟ್ಟಿಯೇ ನಿಲ್ಲುವೆನು. ಇದೇ ನನ್ನ ಪ್ರಚಂಡ ಛಲ, ಪ್ರಚಂಡ ಛಲ! ಓ, ಅರ್ಜುನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ ಹೋಗಲಿ, ಆತನಿಗಿಂತ ಮೊದಲು ನಾನೇ ಹೋಗಿ ಶ್ರೀಕೃಷ್ಣ ಬಲರಾಮನ ಸಹಾಯವನ್ನು ಪಡೆದು ಬರುವೆನು. ಯಾದವರಾಗನ ಸೈನ್ಯವು ದೊರೆತರೆ ಸುಲಭದಿ ಶತ್ರುಗಳ ಯಾದವರಾಗನ ಸೈನ್ಯವು ದೊರೆತರೆ ಸುಲಭದಿ ಪಡಿಸಿ ಶತ್ರುಗಳು ಹೋಮರಮಣನು ಎಂಬ ಹೋಮ ಗೈವ ಭೀಮನ ವಾಮಾರಮಣನು ಎನ್ನುವವಾದ ಹೋಮ ಗೈವ ಭೀಮನ ಮಧ್ಯಮ ಪಾಂಡವ ಪಾತ್ರನ ಒಲಿಸ ಮಿತ್ರ ಕರ್ಣ ತಟ್ಟಿಯನು ಪಡವ ಮಧ್ಯಮ ಪಾಂಡವ ಪಾರ್ಥನ ಒಲಿಸ ಮಿತ್ರ ಕರ್ಣ ತಟ್ಟಿಯನು ಪಡವ ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರಿಸದಿ ಸರಿಯನ್ನಲ್ವೇ ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರಿಸದಿ ಸರಿಯನ್ನಾಯ್ವೆ ಮರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಮರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿ ಶೀಘ್ರದಳರುಹೇ ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿ ಶೀಘ್ರದಳರು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆದು ಮರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಮರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಮರದಿ ನಾಂ ತೆರಳುವೆ ಮರದಿ ನಾಂ ತೆರಳುವೆ